ಜನ ಬಹಳಷ್ಟು ಬಡವರು ಬಹಳ ಕಷ್ಟಪಟ್ಟು ಹೋರಾಟ ದುಡ್ಕಿದ್ದಾರೆ. ಅದರಲ್ಲಿ ರೈತ ಬಿಜನ ಸಮಾಜ ನಾವು ಎಲ್ಲಿ ಹೋರಾಟಕ್ಕಾದ್ರೂ ಬಂದರೆ ಪೂರ್ತಿ ನಾನಂತೂ ನಾ ಸನ್ನಿಸಿ ಕೆಲಸ ನಾನು ಮಾಡಿದ್ರೆ ಡ್ಯೂಟಿ. ಆದರೆ ನಮ್ಮ ಸಮಾಜದ ಎಲ್ಲ ಬಂಧುಗಳು ಮೂಲತೆ ಎಲ್ಲ ಉತ್ತರಕಾಡದಿರ್ತಕ್ಕಂಥವ್ರು ಎಲ್ಲ ರೊಟ್ಟಿ ಬುತ್ತಿ ಕಟ್ಕೊಂಡು ಹಸಿಗೆ ತೆಗೆದುಕೊಂಡು ಎಲ್ಲಿ ಕಲಿತವ್ರಿ ಬಂದು ನಾನೇನು ದೊಡ್ಡ ಶ್ರೀಮಂತ ಮಠ ಅಲ್ಲ, ಶ್ರೀಮಂತ ಸ್ವಾಮೀಜಿ ಅಲ್ಲ, ಬರೀ ನಮ್ಮ ಗುರುಗಳು ಪ್ರಾಮಾಣಿಕ ಕೆಲಸ ಮಾಡಕತ್ತದ ಅಂತೇಳಿ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಎರಡೂ ದುಡ್ಡಿದ್ರು ಸುಮಾರು 2.5 ವರ್ಷ ಕಡಕಾಲ ಬಹುತೇಕ ಈ ದೇಶದಲ್ಲಿ ನನಗೆ ಕೊಟ್ಟಷ್ಟು ಬೆಂಬಲವನ್ನು ಬಹುತೇಕ ಯಾವ ಮಠನೂ ಸಹ ಕೊಟ್ಟಿಲ್ಲ ಅಂತೇಳಿ ಭಾಳ ಹೆಮ್ಮೆ. ಇಷ್ಟೊಂದು ದೊಡ್ಡ ಹೋರಾಟವನ್ನು ನಾನು ಇವತ್ತುವರೆಗೂ ಮಠ ಕಟ್ಟಿಲ್ಲ, ಸಮಾಜ ಕಟ್ಟಿದೆ. ಇವರೆಲ್ಲರೂ ಗಟ್ಟಿಯ ನಿಂದು ಹೋಗಿದ್ದೆ ವಿಜಯ ಕಾಶಪ್ಪ ಅವರು, ಅವರು ಸ್ವಾರ್ಥ ಇದ್ರಪ್ಪ ಅಂದರೆ ಅವ್ರಿಗೆ ಹೋರಾಟವನ್ನು ಎನ್ಕೇಸ್ ಪಡ್ಕೊಂಡು KPCC ಪ್ರೆಸಿಡೆಂಟ್ ಆಗುವಂಥ ಸಂದರ್ಭ ಇತ್ತು. ಎಂದೂ ಸಹ ಪಕ್ಷಕ್ಕೋಸ್ಕರ ಆತುರಲಿಲ್ಲ, ಅಧಿಕಾರ ಬಿಡ್ತಾನೆ ಪಕ್ಷ ಬಿಡ್ತಾನೆ ಸಮಾಜ ಬಿಡಲಂತು. ಬಸವನಗೌಡರು ನಮ್ಮ ಸಮಾಜ ಅನೇಕ ರಾಜಕಾರಣಿಗಳು ಇದು ಎನ್ಕೇಸ್ ಪಡ್ಕೊಂಡು ಏನಾದರು ಅದು ಒಂದಿನ ಬಸವನಗೌಡರು ಅಮಿತ್ ಶಾ ಮನ್ನು ತಕ್ಕೋದ ಒಂದೇ ಮಾತಾಡಿದ್ರು, ನೀವು ಹೋರಾಟವನ್ನು ತಾತ್ಕಾಲ ನಿಲ್ಲಿಸ್ತೀರಿ ಅಂತಂದಾಗ ನಿಮಗೆ ಏನೇ ಕೇಳ್ರಿ ಗೌಡ್ರು ಅಂದಾಗ ನಿಮ್ಮ ಸ್ಟಾರ್ ಕ್ಯಾಂಪೇನು ಬೇಡ, ನಿಮ್ಮ ರಾಜ್ಯಾಧ್ಯಕ್ಷ ಸ್ಥಾನ ಬೇಡ, ನಿಮ್ಮ ಮಂತ್ರಿ ಸ್ಥಾನ ಬೇಡ, ನಮ್ಮ ಗುರುಗಳು ಪೂರೈಗೋಸ್ಕರ ಹೋರಾಟ ಮಾಡೋಕ್ಕಾಗ್ತಾರೆ, ಆ ಸಮಾಜ ನ್ಯಾಯ ಕೊಡ್ರಿ ಅದು ಬಿಟ್ಟು ನಿಮ್ಗೆ ಏನೂ ಕೇಳಲ್ಲ ಅನ್ನೋದು ಗಟ್ಟಿಯಾಗಿ ಹೇಳುವಂಥ ಪರ್ಯಾಯ. ಅವರೆಲ್ಲರೂ ಭಾಳ ಪ್ರಾಮಾಣಿಕವಾಗಿ